Hi friends, Orchid Fashions ke swagata. Ivattu nimge ondu easy art design but tumbha chenagide. Idanna nimge helikortini ee taraddu. Nodi ring bead use maadkondo ee tara maadbekagutte. Banni idralli swalpa innond swalpa changes enanu maadangidre maadana helikortini. Idikke materials enen beku ella nodana banni. Friends, this is a small size ring, donut rings, crystals, and seed bead. This is the cone thread. This is the starting slip knot. Start one lock madkotivi lock madkondu one chain haki pakkadalle kamba hakkonta barbeku double crochet one sari crochet mele dara sutkondu hing hogi in band mele moor ring barutte moor ring alli erad sari one sari horagade barbeku ee tara neevu idu kamba eshtano hakkobodu ನಾನು ನಾಲ್ಕು ಹಾಕಿ ತೋರಿಸ್ತೀನಿ ನಿಮಗೆ ನಾಲ್ಕು ಕಂಬ ಆದಮೇಲೆ ಒಂದು ರಿಂಗ್ ತಗೊಳ್ಳೋಣ ನೋಡಿ ಈ ತರ ರಿಂಗ್ ತಗೊಂಡು ಒಂದು ಲಾಕ್ ಮಾಡ್ಕೊಂಡ್ಬಿಡೋಣ ಲಾಕ್ ಮಾಡಿದ್ಮೇಲೆ ಹಾಫ್ ಡಬಲ್ ಕ್ರೋಶೆ ಹಾಕೊಳ್ಳೋಣ ಮೂರು ರಿಂಗನ್ನು ಒಂದೇ ಸರಿ ಒಟ್ಟಿಗೆ ಕ್ರೋಶೆಯಲ್ಲಿ ಹೊರಗೆ ಬರಬೇಕು ಎರಡು ಮೂರು ಈ ತರ ಮೂರು ರಿಂಗ್ ಅನ್ನು ಒಂದೇ ಸರಿ ಹೊರಗಡೆ ಬರಬೇಕು ಹನ್ನೊಂದು ಹನ್ನೊಂದು ಹಾಕ್ಕೊಂಡ್ಮೇಲೆ ಹನ್ನೊಂದು ಹಾಫ್ ಡಬಲ್ ಕ್ರೋಶ ಹಾಕ್ಕೊಳ್ಳಿ ಈ ಥರ ಬರಬೇಕು ಇವಾಗ ಇದು ಡಿಸ್ಟೆನ್ಸ್ ನೋಡಿಕೊಂಡು ನೀವು ಇಲ್ಲಿ ಡಬಲ್ ಕ್ರೋಶ ಹಾಕ್ಕೊಳ್ತಾ ಬರಬೇಕು ಸೇಮ್ ಐದು ನಾನು ಕುಚ್ಚಿಗೆ ಜಾಗ ಕೊಟ್ಟಿಲ್ಲ ಇದರಲ್ಲಿ ಪಕ್ಕನೇ ಬರಬೇಕು ಐದು ಡಬಲ್ ಕ್ರೋಶ ಆದಮೇಲೆ ತಿರ್ಗಾನು ರಿಂಗ್ ತಗೊಳ್ಳೋಣ ಒಂದು ಲಾಕ್ ಮಾಡಿ ಮತ್ತೆ ಹನ್ನೊಂದು ಹಾಫ್ ಡಬಲ್ ಕ್ರೋಶ ಹಾಕ್ಕೊಳ್ಳಿ ಈ ಥರ ಹನ್ನೊಂದು ಡಬಲ್ ಕ್ರೋಶ ಆದಮೇಲೆ ಸೊ ನೀವು ಜಾಗ ನೋಡಿಕೊಂಡು ಡಿಸ್ಟೆನ್ಸ್ ಡಬಲ್ ಕ್ರೋಶ ಹಾಕ್ಕೋಬೇಕು ಈ ಥರ ಫಸ್ಟ್ ಲೈನ್ ಮಾಡ್ಕೋಬೇಕು ಈಗ ಇದಾದಮೇಲೆ ಸೇಮ್ ಒಂದೇ ಕಲರ್ ಆದರೆ ರಿವರ್ಸ್ ಮಾಡ್ಕೊಳ್ಳೋಣ ನಿಮಗೆ ಬೇರೆ ಕಲರ್ ಹಾಕಬೇಕು ಅಂದರೆ ಇಲ್ಲಿ ಕಟ್ ಮಾಡಿಬಿಟ್ಟು ಇಲ್ಲಿಂದ ಜಾಯಿನ್ ಮಾಡ್ಕೊಂಡು ಹೋಗಿ ನಾನು ಸೇಮ್ ಕಲರ್ ತೋರಿಸ್ತಾ ಇದ್ದೀನಿ ನಿಮಗೆ ಸೊ ರಿವರ್ಸ್ ಮಾಡ್ಕೊಳ್ಳೋಣ ವರ್ಕು
ಒಂದು ಚೈನ್ ಹಾಕಿ ಫಸ್ಟ್ ಒನ್, ಅದರಿಂದ ಪ್ರತಿಯೊಂದು ಚೈನ್ಗೂ ಒಂದೊಂದು ಸಿಂಗಲ್ ಕ್ರೋಷ ಹಾಕ್ಕೊಳ್ತಾ ಬನ್ನಿ. ಇಲ್ಲಿ ಮಿಡ್ ಪಾಯಿಂಟಿಗೆ ಬನ್ನಿ. ಮಿಡ್ ಪಾಯಿಂಟಿಗೆ ಬಂದು ಲಾಕ್ ಮಾಡಿಬಿಟ್ಟು ಇಲ್ಲಿಗೆ ಇದಕ್ಕೆ ನಿಲ್ಲಿಸ್ಕೊಳ್ಳಿ. ಇವಾಗ ಕ್ರೋಷ ಮೇಲೆ ದಾರ ತಗೊಂಡು, ಸಾರಿ ಕ್ರೋಷ ಮೇಲೆ ದಾರ ಬೇಡ, ಲಾಕ್ ಮಾಡ್ಕೊಳ್ತಾ ಬರೋಣ. ಸಿಂಗಲ್ ಕ್ರೋಷ, ಎರಡು ರಿಂಗ್ ಬರುತ್ತೆ, ಎರಡು ರಿಂಗ್ನ ಒನ್ ಮಾಡಬೇಕು. ಸೊ ಒಂದೊಂದೇ ಬೀಡ್ ಹಾಕ್ಕೊಳ್ತಾ ಹೋಗೋಣ. ಇದು ಸೀಡ್ ಬೀಡ್ಸ್ ಆದ್ದರಿಂದ ಕ್ರೋಷಲ್ಲಿ ಹೋಗೋದು ಕಷ್ಟ. ಸ್ವಲ್ಪ ಹೋಲ್ ದೊಡ್ಡದಿರೋದು ನೋಡಿಕೊಂಡು ಥರ ಒಂದು ಬೀಡ್ನ ಸ್ಲೈಡ್ ಮಾಡ್ಕೊಳ್ಳೋಣ. ಮತ್ತೆ ನೆಕ್ಸ್ಟ್ ಚೈನಿಗೆ ಒಂದು ಲಾಕ್ ಮಾಡೋಣ. ನೋಡಿ, ಈ ಥರ ಒಂದು ಸ್ಲೈಡ್ ಮಾಡಬೇಕು, ಒಂದು ಸಿಂಗಲ್ ಕ್ರೋಷ ಪಕ್ಕದಲ್ಲೇ ಲಾಕ್ ಮಾಡಬೇಕು ಪ್ರತಿ ಒಂದು ಚೈನ್ಗೂ. ಥರ ನಾಲ್ಕು ಬೀಡ್ ಆದಮೇಲೆ ಸೆಂಟರ್ಗೆ ಬರಬೇಕು. ಸೆಂಟರ್ಗೆ ಬಂದಾಗ ದಾರ ಹಿಂಗಿಟ್ಕೊಂಡು ಲೆವೆನ್ ನಂಬರ್ ಕ್ರೋಷ ತಗೊಂಡ್ರೆ ನಾನು ಟೆನ್ ತೊಗೋಬೋದು, ಲೆವೆನು ತೊಗೋಬೋದು. ನೀಟಾಗಿ ಮೂರನ್ನು ಒಟ್ಟಿಗೆ ಸ್ಲೈಡ್ ಮಾಡ್ಕೊಳ್ಳಿ ಕ್ರಿಸ್ಟಲ್ಲು. ಇಲ್ಲಿ ಸಿಂಗಲ್ ಚೈನಲ್ಲಿ ಲಾಕ್ ಮಾಡ್ಕೋಬೇಕು. ಸಿಂಗಲ್ ಚೈನ್ ಬರುತ್ತೆ, ಸಿಂಗಲ್ ಚೈನಿಗೆ ಈ ಥರ ಎರಡನ್ನು ಸೇರಿಸಿ ಲಾಕ್ ಮಾಡಿ. ಲಾಕ್ ಮಾಡಿದ್ಮೇಲೆ ನೆಕ್ಸ್ಟ್ ತಿರ್ಗಾನು ನೆಕ್ಸ್ಟ್ ಚೈನಿಗೆ ಹೋಗಿ ಈ ಥರ ಹುಷಾರಾಗಿ ಲಾಕ್ ಮಾಡ್ಕೋಬೇಕು. ಈ ಥರ ಬರಬೇಕು. ಈಗ ಮತ್ತೆ ಸೀಡ್ ಬೀಡ್ಸ್ ಹಾಕ್ಕೊಳ್ತಾ ಹೋಗೋಣ. ಒಂದು ಸ್ಲೈಡ್ ಮಾಡಬೇಕು, ಒಂದು ಲಾಕ್ ಮಾಡಬೇಕು. ಕುಚ್ಚಿಗೆ ಬೇಕು ಅಂದರೆ ನೀವಿಲ್ಲಿ ಜಾಗ ಕೊಡಬೇಕಾಗತ್ತೆ, ನಾನು ಕೊಟ್ಟಿಲ್ಲ ಕುಚ್ಚಿಗೆ. ಇಲ್ಲಿ ಈಗ ಐದು ಇರೋದ್ರಿಂದ ಮಧ್ಯಕ್ಕೆ ಬಂದು ಒಂದು ಲಾಕ್ ಹಾಕಿ, ಪಕ್ಕದಲ್ಲೇ ಇನ್ನೊಂದು ಜೊತೆಗೆ ಇನ್ನೂ ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ತಿರ್ಗಾನು. ಇದೇ ಥರ ಬೀಡ್ಸ್ ಹಾಕ್ಕೊಳ್ತಾ ಹೋಗಬೇಕು. ಸೊ ಫಿನಿಶ್ ಆಗಿರೋದು ಹೇಗೆ ಬಂದಿದೆ ನೋಡೋಣ. ನೋಡಿ, ಈ ಥರ ಇಲ್ಲಿಗೆ ಎಂಡ್ ಮಾಡಬೇಕಾಗತ್ತೆ. ನೀವು ಇಲ್ಲಿಗೆ ಲಾಸ್ಟ್ ಬಂದಾಗ ಮಿಡ್ ಪಾಯಿಂಟ್ ಬಂದು ಎಂಡ್ ಮಾಡ್ಕೋಬೇಕು ಲಾಕ್ ಮಾಡಿ. ಈ ಥರ ಬರುತ್ತೆ.
ತುಂಬ ಚೆನ್ನಾಗಿದೆ ಇದು. ಮತ್ತು ಒಂದಕ್ಕೊಂದು ಹತ್ತಿರನೇ ಇರೋದ್ರಿಂದ ಸ್ಯಾರಿ ತುಂಬ ಚೆನ್ನಾಗಿ ಕಾಣುತ್ತೆ. ಮಾಡಿ ನೋಡಿ. ಸೊ ನಾನು ಹೇಳ್ಕೊಟ್ರೋ ಮೆಥಡ್ ಇಷ್ಟ ಆಗಿ, ಡಿಸೈನ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಒತ್ತಿ, ಅಲ್ಲಿ ಆಲ್ ಆಪ್ಷನ್ ಅನ್ನೋದನ್ನ ಒತ್ತಿ, ನಾನು ಡಿಸೈನ್ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಜೊತೆ, ನೀವು ಟ್ರೈ ಮಾಡಿ. ಸೊ ಚೆನ್ನಾಗಿ ಬಂದಮೇಲೆ ಒಂದು ಕಮೆಂಟ್ ಹಾಕಿ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್ ಬಾಯ್.